ಗುಡ್ ಈವ್ನಿಂಗ್. ಇವತ್ತು ಶನಿವಾರ, ಶನಿವಾರದಲ್ಲಿ ಹೋಗೋಣ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ 5 ಗಂಟೆ ಆಗಿದೆ, ಈಗ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎಲ್ಲ ಅದೇ ಬೇರೆ ಬೇರೆ ಕೆಲಸ ಇತ್ತು, ಹಾಗೆ ಮುಗಿಸ್ಕೊಂಡು ಇವಾಗ ಶುಕ್ರವಾರದ ಒಂದು ಲೋಗ್ ಇತ್ತು, ಅದು ಎಡಿಟ್ ಮಾಡಿಲ್ಲಾಗಿದೆ. ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ಗೆ ಹಾಕಿ ಇವಾಗ ಶನಿವಾರದ ಲೋಗನ್ನು ಶುರು ಮಾಡ್ಕೊಂಡಿದ್ದೀನಿ. ನೋಡಿ ಇವತ್ತಿನ ಲೋಗ್ ಹೇಗೋಗುತ್ತೆ ಅಂತ ನೋಡೋಣ. ಕೆಲವೊಬ್ಬರು ಇನ್ಫಾರ್ಮೇಟಿವ್ ವೀಡಿಯೋ ಕೊಡಿ ಅಕ್ಕ ಅಂತ ಇದ್ದಾರೆ, ಅಂದರೆ ಏನು ವೆಯ್ಟ್ ಲಾಸ್ ವೀಡಿಯೋ ಮತ್ತು ಬೇಬಿದು ಕೇರ್ ಬಗ್ಗೆ ಟಿಪ್ಸ್ಗಳು ಅದನ್ನು ಕೊಡಿ ಅಂತ ಕೂಡ ಕೇಳ್ತಾ ಇದ್ದಾರೆ. ಸೊ ಅದನ್ನು ಕೂಡ ಮಾಡ್ತೀನಿ ನಾನು. ಓಕೆ, ಅದಕ್ಕೆ ಅಂತ ನನಗೆ ಒಂದು ಟೈಮ್ ಬೇಕಾಗತ್ತೆ. ಅಂದರೆ ಈಗ ಮಗ ಮಲ್ಕೊಂಡಿರಬೇಕು ರಾಮು, ಅದಕ್ಕೆ ಸ್ವಲ್ಪ ಬೇರೆ ಥರ ಮಾಡಬೇಕಾಗತ್ತೆ. ಅದು ಕೆಲವೊಂದಿಷ್ಟು ನೋಟ್ಸ್ ಎಲ್ಲ ಬರ್ಕೋಬೇಕು, ನಾವು ಹೇಗೆಗೋ ಮಾಡಿ ಹಾಕಬಾರ್ದು ಅದನ್ನು. ಲೋಗಾದರೆ ನಾವು ಅದನ್ನು ಒಂದು ರೀತಿಲಿ ನಾವು ಹಾಕೋಬಿಡ್ಬೋದು ಹೇಗಾದರೂ. ಓಕೆ, ಸೊ ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ. ಇನ್ನೊಂದು 4-5 ದಿನದಲ್ಲಿ ನಾನು ಹಾಕ್ತೀನಿ. ಓಕೆನಾ? ನೀವು ಏನೆಲ್ಲ ಕಮೆಂಟ್ ಮಾಡಿದ್ದೀರೋ ಅದನ್ನೆಲ್ಲ ನೋಟ್ ಮಾಡಿಟ್ಕೊಂಡಿದ್ದೀನಿ ನಾನು, ಖಂಡಿತವಾಗ್ಲೂ ಹಾಕ್ತೀನಿ. ಸೊ ಇವತ್ತು ಶನಿವಾರ, ಶನಿವಾರದಲ್ಲಿ ಹೋಗೋಣ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಹೇಗೋಗುತ್ತೆ ಅಂತ ನೋಡೋಣ. ರಾಮ್ಗೆ ಮೊದಲು ನಾನು ಜೋಲಿಲ್ ಮಲಗಿಸ್ತಾ ಇದ್ದೆ, ಇವಾಗ ಜೋಲಿಲ್ ಮಲಗಿಸ್ತಾ ಇಲ್ಲ. ಈಗ ಈ ಥರ ನೆಟ್ಟನ್ನು ಹಾಕಿಬಿಟ್ಟಿದ್ದೀನಿ. ನೆಟ್ ಅಂದರೆ ಸೊಳ್ಳೆ ಪರದೆ ಅಂತಾರಲ್ವ, ಅದನ್ನು ಹಾಕಿದ್ದೀನಿ. ಯಾಕೆ ಅಂದರೆ ಅವನಿಗೆ ನೊಣ ಎಲ್ಲ ಕುತ್ಕೊಬಿಡುತ್ತೆ, ಇದು ಹೊಲ ಅಲ್ವ, ನೊಣ ಎಲ್ಲ ತುಂಬ ಇಲ್ಲಿ. ಹಾಗಾಗಿ ನಾನು ಈ ಥರ ಮಾಡಿಬಿಟ್ಟಿದ್ದೀನಿ. ಇವಾಗ ಫುಲ್ ಅದಷ್ಟು ಅವನು ಆಟ ಆಡ್ಕೊಂಡಿರ್ತಾನೆ. ಇಲ್ಲಿ ನಾನು ಇವಾಗ ಕಾಫಿ ಮಾಡೋಣ ಅಂತ ಬಂದೆ. ಸಂಜೆಗೆ ಧರ್ಮಣ್ಣ ಬಂದಿದ್ದ. ಧರ್ಮಣ್ಣ ಅಂತಂದರೆ ತುಂಬ ಜನರಿಗೆ ಗೊತ್ತಿರ್ಬೋದು, ನನ್ನ ವೀಡಿಯೋ ಸ್ಟಾರ್ಟಿಂಗಿಂದನೂ ನಾನು ಎಲ್ಲರೂ ಧರ್ಮಣ್ಣ ಧರ್ಮಣ್ಣ ಅಂತ ಹೇಳ್ತಾ ಇದ್ದೆ. ಇವಾಗ ತೋರಿಸ್ತೀನಿ, ಅವನದು ಕೂಡ ವೀಡಿಯೋ ಮಾಡಿದ್ದೀನಿ, ಹೊಸ ಸಬ್ಸ್ಕ್ರೈಬರ್ಗೆ ಗೊತ್ತಿಲ್ಲದೆ ಇರ್ಬೋದು. ಧರ್ಮಣ್ಣ ಅಂತಂದರೆ ನನಗೊಂದು ರೀತಿ ಇದು ಸ್ವಂತ ಅಣ್ಣನ ಥರನೇ ಆಗಿಬಿಟ್ಟಿದ್ದಾನೆ. ನಾನು ಇಲ್ಲಿಗೆ ಬಂದಾನಿಂದ ನೀನು ಹೆಂಗಿದ್ದೀಯಾ ಏನು ಅಂತ ಹೇಳಿ ಕೇಳಿ ಮಾಡ್ಕೊಂಡು ಹೋಗು ಮನುಷ್ಯ ಅಂದರೆ ಇವನೊಬ್ಬನೇ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಯಾರು ಬರೋದು ಇಲ್ಲ, ಬಂದರೂ ಕೂಡ ಎಲ್ಲರೂ ಏನು ಬಂದು ವಿಚಾರಿಸ್ಕೊಂಡು ಹೋಗೋಲ್ಲ. ಇವನು ಮಾತ್ರ ತಪ್ಪದೇ ಬಂದು ಹೇಗಿದ್ದೀಯಾ ಮಗ, ಏನು ಮಾಡ್ತಿದ್ಯಾ ಅಂತ ವಿಚಾರಿಸ್ಕೊಂಡು ಹೋಗೋನು. ಅಂದರೆ ಒಂದೇ ಮನೆ ಅಲ್ವಾ, ಹಾಗಾಗಿ ಪಾಪ. ನಿನ್ನೆಯಿಂದ ಶುರು ಮಾಡಲ್ಲ. ರಾಮ್ಗೆ 7 ಮಂತ್ ಮುಗಿದು ಇವಾಗ 8 ಮಂತ್ ಸ್ಟಾರ್ಟ್ ಆಗ್ತಾ ಇದೆ, ಹಾಗಾಗಿ ಜಸ್ಟ್ ಕೂತ್ಕೊಳ್ಳೋದು ಟ್ರೈ ಮಾಡ್ತಾ ಇದ್ದಾನೆ. ಪೃಥ್ವಿ ಕೇಸರಿ ಬಾತ್ ಮಾಡ್ಕೊಡಮ್ಮ ಅಂತ ತುಂಬಾ ಕೇಳ್ತಾ ಇದ್ದ. ಹಾಗೆ ನಾನು ಮಾಡೋಕೆ ಹೊರಟೆ ಅಂತ ತಕ್ಷಣ ವೇಣು ಬೇಡ ಬಿಡು ನಾನು ಮಾಡ್ತೀನಿ ಅಂತ ಅಪರೂಪಕ್ಕೆ ಯಾಕೋ ಹೇಳ್ದ. ಇರಲಿ ಅಂತ ಓಕೆ, ಹಾಗಾದ್ರೆ ನೀನು ಮಾಡು ಅಂತ ಹೇಳಿ ನಾನು ಶೂಟ್ ಮಾಡ್ತಾ ಇದ್ದೆ. ನಾನು ನೋಡು ಹೇಗೆ ಮಾಡ್ತೀನಿ ಸೂಪರಾಗಿ ಅಂತ ನನಗೆ ಕಿಂಡಲ್ ಮಾಡ್ಕೋತಾ ಮಾಡ್ದ. ಸರಿ ಆಯ್ತಪ್ಪ, ನೀನು ಮಾಡಿ ತೋರಿಸು, ನನ್ನ ವ್ಯೂವರ್ಸ್ ಕೂಡ ನೋಡ್ಕೋತಾರೆ, ಅದು ಹೆಂಗೆ ಮಾಡ್ತೀಯೋ ಮಾಡು, ನಾನು ಕಲ್ತ್ಕೋತೀನಿ ಅಂತ ಅಂದೆ. ಆಮೇಲೆ ಸರಿ ಅಂತ ಶೂಟ್ ಮಾಡ್ತಾ ಇದ್ದೆ. ಫಸ್ಟ್ ಅವನು ರವೆ ಹುರ್ಕೋತಾನೆ, ಅದಾದಮೇಲೆ ರವೆ 3 ಲೋಟ ತೊಗೊಂಡಿದ್ದಾನೆ, ಚಿಕ್ಕ ಕಾಫಿ ಲೋಟದಲ್ಲಿ 3 ಲೋಟ ಆಗೋಷ್ಟು ತೊಗೊಂಡಿದ್ದಾನೆ. ಇವಾಗ ತುಪ್ಪ ಮತ್ತು ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಹುರ್ಕೋತಾನೆ. ಈಗ ಇದು ಆದ ನಂತರ ಇನ್ನೇನು ಮಾಡ್ತಾನೆ ಅಂತ ನೋಡೋಣ. ಮಾಡ್ತಾನೆ ಅಡುಗೆ ರೆಸಿಪಿ ಅದು ಇದು ಅಂತ ಮಾಡ್ಕೋತಾನೆ, ಬಟ್ ಜಾಸ್ತಿ ಬರೋದಿಲ್ಲ ಅಷ್ಟೇ, ಯಾಕಂದರೆ ನಾನು ಮಾಡ್ತೀನಲ್ವ. ಹಾಗಾಗಿ ಈಗ ನಿನ್ನೆ ಸ್ಯಾಟರ್ಡೆ ಇರೋದರಿಂದ ಸ್ವಲ್ಪ ಹೊತ್ತು ಯಾಕೋ ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದ. ಆಮೇಲೆ ಇವಾಗ ನೋಡಿ ಹುಡ್ಕೋತಾ ಇದ್ದಾನೆ, ಇವಾಗ ಇದು ಆಗಿದೆ, ಇದನ್ನು ಎತ್ತಿಟ್ಕೋತಾನೆ. ಆಮೇಲೆ ಇದೇ ಬಾಂಡ್ಲಿಗೆ ರವೆದು 3 ಲೋಟ ತೊಗೊಂಡಿದ್ದಲ್ವ, ಹಾಗಾಗಿ ಅದೇ ಲೋಟದಲ್ಲಿ 6 ಲೋಟ ಆಗುವಷ್ಟು ನೀರು ಹಾಕೋತಾನೆ. ಡಬಲ್ ಆಗೋಷ್ಟು ನೀರು ಹಾಕ್ಕೊಂಡಾದ್ಮೇಲೆ ಸಕ್ಕರೆನ 3 ಲೋಟದಷ್ಟು ಮತ್ತೆ ತಗೋತಾನೆ, ಸಕ್ಕರೆನ ಚೆನ್ನಾಗಿ ಕರ್ಡ್ಕೋತಾನೆ. ಅದು ಮಿಕ್ಸ್ ಆಗ್ತಾ ಇರುವಾಗಲೇ ಇದು ನೀರು ಕಾಯುತ್ತೆ, ನೀರು ಕಾದಾದಮೇಲೆ ಅದಕ್ಕೆ ಇದು ಅರಿಶಿನ ಹಾಕ್ತಾನೆ. ಕಲರ್ ಇಲ್ಲಾಗಿತ್ತು ಹಾಗಾಗಿ ಕಲರ್ ಬರಲಿ ಅಂತೇಳಿ ಒಂದು ಸ್ವಲ್ಪ ಅರಿಶಿನ ಹಾಕ್ತಾನೆ. ಅದು ಆದಮೇಲೆ ತುಪ್ಪನ ಹಾಕ್ತಾನೆ, ತುಪ್ಪ ಅಂದರೆ ಈ ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹುರ್ಕೊಂಡಿದ್ರಲ್ವ ಅದನ್ನು ಹಾಕ್ತಾನೆ. ಇದೆಲ್ಲ ಅವನು ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು ನನಗೆ, ಯಾಕಂದರೆ ನಾನು ಮಾಡೋದು ಸ್ವಲ್ಪ ಬೇರೆ ಥರ ಮಾಡ್ತೀನಿ. ಇದು ಫಸ್ಟೇ ಇವನು ಸಕ್ಕರೆ ಹಾಕೋತಾನೆ, ನಾನು ನೆಕ್ಸ್ಟ್ ಸಕ್ಕರೆ ಹಾಕ್ತೀನಿ. ಈಗ ಏಲಕ್ಕಿನ ಹಾಕಿದೆ ನಾನು, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿ ಕುದಿ ಬರುತ್ತೆ. ಈ ಥರ ಕುದಿ ಬಂದಾದಮೇಲೆ ಈಗ ಹುರ್ಕೊಂಡಂಥ ರವೆನ ಇದಕ್ಕೆ ಸೇರಿಸ್ತಾನೆ. ಇದು ಇವಾಗ ಚೆನ್ನಾಗಿ ಕುದಿಯುತ್ತೆ ನೋಡಿ, ಈ ಥರ ಕುದಿ ಬರುತ್ತೆ. ಕುದ್ದಾದಮೇಲೆ ಅಂದರೆ ಕುದಿ ಬರುವಾಗಲೇ ಅವನು ಇನ್ನೊಂದು ಬಟ್ಲಿಂದ ಮುಚ್ತಾನೆ. ಈ ಥರ ಮುಚ್ಚಿಟ್ಬಿಟ್ಟು ಸಣ್ಣ ಉರಿನ ಮಾಡ್ತಾನೆ, ಒಂದು 3 ಮಿನಿಟ್ ಅಷ್ಟು ಇಡ್ತಾನೆ. ಅದಾದಮೇಲೆ ಒಲೆ ಅಂದರೆ ಗ್ಯಾಸ್ ಆಫ್ ಮಾಡಿಬಿಡ್ತಾನೆ. ಈಗ ಇದು
ಆಗಿದೆ, ಇವಾಗ ಆಫ್ ಮಾಡಿ ಮುಚ್ಚಿಟ್ಟು ಒಂದು 5 ನಿಮಿಷ ನಂತರ ತೆಗಿ ಅಂತ ಹೇಳ್ತಾನೆ. ಈಗ ಇದು ರೆಡಿಯಾಗಿದೆ, ಸುಮಾರು ಒಂದು 8 ಕಾಲಾಗಿತ್ತು ಅಷ್ಟೊತ್ತಿಗಾಗಲೇ. ಹಾಗೆ ನನ್ನ ಮಗನಿಗೆ ವೇಣುಗೆಲ್ಲ ಹಾಕ್ಕೊಳ್ಳೋಣ ಅಂತ ನಾನು ಓಪನ್ ಮಾಡಿ ನೋಡ್ತೀನಿ. ದ್ರಾಕ್ಷಿ, ಗೋಡಂಬಿ ಎಲ್ಲ ಮಧ್ಯೆ ಬಂದು ಕೂತ್ಕೋಬಿಟ್ಟಿದೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಎಲ್ರಿಗೂ ತಿನ್ಲಿಕ್ಕೆ ಕೊಡ್ತಾ ಇದ್ದೀನಿ. ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳಿ. ಅಂದರೆ ಏನು ಉದುರುದ್ರಾಗಿ ಬಂದಿತ್ತು, ಒಂಥರ ಅಂಟಂಟು ಥರ ಬಂದಿಲ್ಲ, ತುಂಬ ಉದುರುದ್ರೂ ಆಗಿರಲಾಗಿತ್ತು. ಈಗ ಇಲ್ಲಿ ನೋಡ್ತಿರಲ್ವ, ಇದೇ ಸ್ಟ್ರಕ್ಚರಲ್ಲಿ ಬಂದಿತ್ತು. ಟೇಸ್ಟ್ ಕೂಡ ಹಾಗೆ, ಅವನು ಸಕ್ಕರೆ ಸ್ವೀಟನ್ನು ಸ್ವಲ್ಪ ನೋಡ್ಕೋತಾನೆ, ಆ ನೀರಿಗೆ ಸಕ್ಕರೆ ಮಿಕ್ಸ್ ಮಾಡ್ತಾನಲ್ವ, ಆವಾಗ ನೋಡ್ಕೊತಾನೆ ಎಷ್ಟು ಬೇಕು ಬೇಡ ಅಂತ ಹೇಳಿ. ಈ ಥರ ಬಂದಿತ್ತು, ಚೆನ್ನಾಗಿತ್ತು, ಪರವಾಗಿಲ್ಲ. ಸುಮ್ಮನೆ ಇರಲಿ, ಅವನು ಮಾಡ್ತೆ ಅಂತ ಅಂದಲ್ವ ಅಂತ ಹೇಳಿಕೊಂಡು ನಾನು ಸುಮ್ಮನೆ ಹಾಗೆ ಪುಸಿ ಹೊಡೆದೆ. ಆಯ್ತಪ್ಪ ನೀನೇ ಮಾಡು, ನಾನು ಚೆನ್ನಾಗಿ ಮಾಡಲ್ಲ ಅಂತ ಹೇಳಿ ಈಗ ರೆಡಿಯಾಗಿದೆ. ಚೆನ್ನಾಗಿತ್ತು ಶಿರಾ, ಎಲ್ಲರೂ ತಿಂದ್ವಿ. ಈಗ ಇವಾಗ ನೈಟ್ 9 ಗಂಟೆ ಆಗಿದೆ, ಈಗ ಅಡುಗೆ ಮಾಡಬೇಕು. ಅಡುಗೆನೇ ಸಾಂಬಾರು ಮಾಡ್ತಾ ಇದ್ದೀನಿ. ಪೃಥ್ವಿ ತುಂಬ ಹೇಳ್ತಾ ಇದ್ದ, ಬಾ ಮುದುಕುಡು. ಏನು ಏನು ತಿಂದೆ ನೀನು? ಮೊಮ್ಮ ಏನು ತಿಂದೆ ಮಗ? ಬೀಟ್ರೂಟ್ ಪ್ಯೂರಿ ತಿನ್ನಿಸ್ದೆ, ತಿಂದ ಒಂದು 5-6 ಸ್ಪೂನ್ ಅಷ್ಟು. ಇನ್ನೇನು ಮಲ್ಗೋದು ಲೇಟೇ ಗೊತ್ತಿಲ್ಲ, ಸುಮಾರು ಹೊತ್ತಾಯ್ತು ಈಗ ಮಲ್ಕೊಂಡು ಎದ್ದು ಜಸ್ಟು ಆಟಾಡ್ತಾ ಇದ್ದಾನೆ. ಮತ್ತೆ ಯಾಕೋ ಕುಯ್ಯ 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 ಅಂತಿದ್ದಾನೆ. ಸಾಂಬಾರಿಗೆ ಒಂಚೂರು ಒಗ್ಗರಣೆ ಕೊಟ್ಬಿಟ್ಟು ನಂತರ ಇವನು ಮಲಗಿಸೋಣ ಅಂತ ಇದ್ದೀನಿ. ಏನು ಅಯ್ಯೋ, ಬೇಡ ಬೇಡ ಬೇಡ, ಹ್ಞೂ ಬೇಡ ಬಿಡು ಬೇಡ. ಸರಿ, ಇವತ್ತು ಲೋಗನ ಮುಗಿಸ್ತೀನಿ, ಸ್ಯಾಟರ್ಡೆ ಲೋಗಿದು. ಒಂದು ಸ್ವೀಟ್ ರೆಸಿಪಿಯೊಂದಿಗೆ ಮುಗಿದಿದೆ ನಮ್ಮ ವೇಣು ಸ್ವೀಟ್ ರೆಸಿಪಿ. ಕೇಸರಿಬಾತ್ ಹೇಗಿತ್ತು ಅಂತ ಹೇಳಿ. ನಾನು ಮಾಡೋದು ಸ್ವಲ್ಪ ಚೇಂಜು, ಅವ್ನು ಮಾಡಿದ್ದೇ ಬೇರೆ ಥರ. ಬಟ್ ಓಕೆ, ಅಂದರೆ ಅಷ್ಟೇನು ಚೆನ್ನಾಗಿಲ್ಲ ಅಂತ ಹೇಳೋಂಗಿಲ್ಲ, ಚೆನ್ನಾಗಿತ್ತು. ಅದೇ ಒಂಥರ ಡಿಫ್ರೆಂಟ್ ಟೇಸ್ಟು, ಇದೇ ಒಂಥರ ಡಿಫ್ರೆಂಟ್ ಟೇಸ್ಟು. ನಾನು ಮಾಡೋದು ಇನ್ನೊಂದು ದಿನ ಯಾವಾಗಾದರೂ ಹಾಕ್ತೀನಿ. ಇವಾಗ ಲೋಗ್ ಎಂಡ್ ಮಾಡ್ತಾ ಇದ್ದೀನಿ, ಮತ್ತು ಇನ್ನೊಂದು ಲೋಗಲ್ಲಿ ಮತ್ತೆ ಸಿಗ್ತೀವಿ ನಾವೆಲ್ಲರೂ. ಅಲ್ಲ ಮಗ.